ನಮಸ್ತೆ ಗೆಳೆಯರೇ. ನೋಡಿ, ಇದೊಂದು ವಿಶೇಷ ವಿಚಿತ್ರ ಆಂಜನೇಯನ ದೇಗುಲ. ಏನಪ್ಪ ಇದರ ವಿಶೇಷತೆ ಅಂದರೆ, ಟೆಂಪಲ್ ಮ್ಯಾಸನ್ರಿಯಲ್ಲೇ ಒಂದು ರೆವಲ್ಯೂಷನ್ ಮಾಡಿದಂತಹ ದೇಗುಲ. ದೇಗುಲಕ್ಕೆ ಒಂದು ಗೋಪುರ ಇರುತ್ತೆ. ಆ ಗೋಪುರದ ಪರಿಕಲ್ಪನೆಯಲ್ಲಿ ಹೀಗ್ಯಾಕೆ ಮಾಡಬಾರ್ದು ಅಂತ ಒಬ್ಬ ಮಹಾಪುರುಷನ ಮನಸ್ಸಲ್ಲಿ ಬರುತ್ತೆ. ಗೋಪುರದ ಮೇಲೆ ಆಂಜನೇಯನ ದೇಗುಲವಾದ್ದರಿಂದ ರಾಮ ಆಂಜನೇಯನ ಬಿಗಿದಪ್ಪುಗೆ ಆ ಉಂಗುರ ತಂದ ನಂತರ ರಾಮ ಮನಸಾರೆ ಆಂಜನೇಯನ ಅಪ್ಪಿಕೊಳ್ಳುತ್ತಾನೆ. ಆ ಭಾವದಲ್ಲಿ ಕಟ್ಟಿದ ದೇಗುಲ ಇದು. ನೋಡಿ ಎಷ್ಟು ಚೆಂದ ಇದೆ. ಯೂಶಲಿ ದೇವಾಲಯ ನಿರ್ಮಾಣ ತಂತ್ರದಲ್ಲಿ ಗೋಪುರವನ್ನು ದೇಗುಲಕ್ಕೆ ಕಟ್ಟಲಾಗುತ್ತೆ. ಗೋಪುರ ಅಂದರೆ ಗೋ ಅಂದರೆ ಹಸು, ಹಸುವಿನ ಕೊಂಬಿನಂತೆ ಇರುತ್ತೆ ಅನ್ನೋದು ಇದು ಗೋಪುರ ಆಗುತ್ತೆ. ಆದರೆ ಇದಕ್ಕೆ ರಾಜಗೋಪುರ ಅಂದರೆ ಮುಖದ್ವಾರದ ಗೋಪುರಕ್ಕೆ ಹಾಗೇ ಇರುತ್ತೆ. ಆದರೆ ದೇವಾಲಯದ ಮೂಲ ಶಿಖರ ಅಂತಿರುತ್ತೆ, ಆ ಶಿಖರಕ್ಕೆ ಒಂದೇ ಕಲಶವಿರುತ್ತೆ. ಇದು ಅನೇಕ ಭಾವನೆಗಳನ್ನು ನಾವು ಹೇಳ್ಬೋದು. ವೇದಿಕ ಇತಿಹಾಸದ ಪ್ರಕಾರ ಆಕಾಶದಿಂದ ಊರ್ಧ್ವದ್ವಾರದಿಂದ ದೇವತೆಗಳು ಭೂಮಿಗೆ ಬರ್ತಾರೆ. ಅವರ ಒಂದು ಶಕ್ತಿಯ ಸೆಳೆತ ಮಾಡಿಕೊಂಡು ನಿಂತಿರುವ ನಮಗೆ ಅಧೋಮುಖದಲ್ಲಿ ನಮಗೆ ಶಕ್ತಿ ತುಂಬುತ್ತೆ. ದೇಗುಲದ ಗರ್ಭಗುಡಿಯ ವಿಗ್ರಹದ ಕೆಳಭಾಗದಲ್ಲೂ ಗೋಪುರದಷ್ಟೇ ಆಳ ಇರ್ತಾ ಇತ್ತು. ಇವೆಲ್ಲ ಏನೇ ಇರಲಿ, ಆದರೆ ಆ ಕಾಲದ ಕೆಂಗಲ್ ಹನುಮಂತಯ್ಯನವರು ನಮ್ಮ ಕರ್ನಾಟಕದ ಮುಖ್ಯಮಂತ್ರಿಯಾಗಿದ್ದಾಗ ತೆಗೆದುಕೊಂಡ ರೆವಲ್ಯೂಷನರಿ ತೀರ್ಮಾನ, ಈ ದೇವಾಲಯದ ಶಿಖರ ಇದೆಯಲ್ಲ, ಆ ಶಿಖರದ ಜಾಗದಲ್ಲಿ ರಾಮನನ್ನು ಮಾಡಬೇಕು ಅಂತ ಅಂದ್ಕೊಂಡ್ರು. ಯಾಕಂದರೆ ರಾಮನ ಕೆಳಗೆ ಹನುಮಂತ ಅಂತ. ಆದರೆ ಆ ಕಾಲದಲ್ಲಿ ಹನುಮಂತಯ್ಯನವರು ಬಿ ಕೆ ಎಸ್ ವರ್ಮಾ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ. ಬಿ ಕೆ ಎಸ್ ವರ್ಮಾ ಅವರು ತುಂಬ ಒಳ್ಳೆ ಆರ್ಟ್, ಅವ್ರ ಕೈಯಲ್ಲಿ ಈ ಒಂದು ಐಡಿಯಾ ತಗೋತಾರೆ ಅನ್ನೋದು ಅಹೋರಾತ್ರ ಕೇಳಿದ್ದಾನೆ. ಈ ರಾಮ ಆಂಜನೇಯನನ್ನು ಅಪ್ಪಿಕೊಳ್ಳುವುದು, ರಾಮನ ಮುಖ ಆ ಕಡೆಗಿದೆ, ಹನುಮಂತನ ಮುಖ ಈ ಕಡೆಗಿದೆ. ಇದು ತುಂಬ ಹಿಸ್ಟಾರಿಕ್ ಟೆಂಪಲ್ಲು. ಇದಕ್ಕೆ ಹನುಮಂತಯ್ಯನವರು ತುಂಬ ಜ್ಞಾನಿಗಳಾಗಿದ್ದರು. ನೋಡಿ, ಇಲ್ಲಿ ಎಲ್ಲ ಕಂಡುಬರುವ ಕಲ್ಲುಗಳು ವಿಧಾನಸೌಧದ ಬಳಸಿದ ಕಲ್ಲುಗಳು ಸಮಸಮವಾಗಿದೆ. ಈ ದೇಗುಲದ ಮೆಟ್ಟಿಲುಗಳು ಎಲ್ಲ, ಹಾಗಾಗಿ ಮೋಸ್ಟ್ಲಿ ಆ ವಿಧಾನಸೌಧದ ಕಲ್ಲುಗಳನ್ನು, ಉಳಿದ ಕಲ್ಲುಗಳನ್ನು ಇಲ್ಲಿ ಬಳಸ್ಕೊಂಡಿರ್ಬೋದು. ಯಾಕಂದರೆ ಆ ವ್ಯಕ್ತಿ ತುಂಬ ಯಾವುದನ್ನು ಸದ್ಬಳಕೆ ಮಾಡ್ಕೊಳ್ಳೋದು, ದುರುಪಯೋಗ ಮಾಡ್ಕೋಬಾರ್ದು. ಈ ಒಂದು ವಿಧಾನಸೌಧದ ಕೆಲಸಗಾರರು ಕಡಿಮೆ ಆದಾಗ ಜೈಲಲ್ಲಿದ್ದವರಿಗೆ ಕೂಲಿ ಕೊಟ್ಟು ಆ ಕೆಲಸ ಮಾಡಿಸಿದ್ರು. ವೆರಿ ಗುಡ್ ಅಡ್ಮಿನಿಸ್ಟ್ರೇಟರ್ ಅಂತೆ ಅವರು, ಕೆಂಗಲ್ ಹನುಮಂತಯ್ಯನವರು. ಅವರ ಒಂದು ಪ್ರೇರಣೆಯಲ್ಲಿ ಬಂದಂತಹ ದೇಗುಲ ಇದು. ತುಂಬ ಚೆನ್ನಾಗಿದೆ ದೇವಸ್ಥಾನ, ಅತಿ ಸುಂದರವಾಗಿದೆ. ಸುತ್ತಲೂ ಗಿಡಮರಗಳು, ಕೋಗಿಲೆಗಳ ಕೂಗು, ಇವತ್ತಿಗೂ ಆ ಹಸಿರು ಕಾಪಾಡ್ಕೊಂಬಂದಿದೆ. ಬಸವನಗುಡಿ ಕ್ಷೇತ್ರದಲ್ಲಿ ಬರುತ್ತೆ. ಹೀಗೆ ಅತಿ ಕಡಿಮೆ ಹಸಿರು ಉಳಿದಿರೋದ್ರಲ್ಲಿ ಸ್ವಲ್ಪ ಹೆಚ್ಚು ಹಸಿರು ಕಾಣೋದು ಈ ಬೆಟ್ಟ. ಈ ಬೆಟ್ಟದಲ್ಲಿ ಮೊದಲಿನಿಂದಲೂ ಆಂಜನೇಯನ ಒಂದು ಚಿಕ್ಕ ಮೂರ್ತಿ ಇತ್ತಂತೆ. ಇವಾಗ ದೊಡ್ಡದಾಗಿ ಒಂದು ಮೂರ್ತಿ ಸ್ಥಾಪಿಸಿದ್ದಾರೆ ಆವಾಗ ಹನುಮಂತಯ್ಯನವರು. ತುಂಬ ಚೆನ್ನಾಗಿದೆ ದೇವಸ್ಥಾನ. ನೀವು ಈ ಕ್ಷೇತ್ರಕ್ಕೆ ಬಂದು ಇದನ್ನು ನೋಡಿ, ತುಂಬ ಚೆನ್ನಾಗಿದೆ. ಕೆಳಗಡೆ ಡಿ ವಿ ಜಿ ಅವರ ಒಂದು ರಂಗಮಂದಿರ ಇದೆ, ಸೂಪರಾಗಿದೆ. ಧನ್ಯವಾದ ಗೆಳೆಯರೇ, ಥ್ಯಾಂಕ್ ಯು ವೆರಿ ಮಚ್.